ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ನೋಡುವುದು ಅಕ್ಷಯ ತೃತೀಯ ಸ್ಪೆಷಲ್ನ ನೋಡೋಣ. ಅಕ್ಷಯ ತೃತೀಯ ಅಂತಂದ್ರೆ ಫಸ್ಟ್ ಈ ಅಕ್ಷಯ ತೃತೀಯ ಅನ್ನೋದು ಪುರಾಣಗಳಲ್ಲಿ ನೋಡೋದಾದ್ರೆ ಒಂದು ಪುಣ್ಯ ಮಾಡುವ ದಿನವಾಗಿ ಇರುತ್ತದೆ. ಈ ಅಕ್ಷಯ ತೃತೀಯ ದಿನದಲ್ಲಿ ನಾವು ಮಾಡುವ ದಾನ ಧರ್ಮ ಅನ್ನೋದು ನಾವು ಒಂದು ಪಟ್ಟು ಮಾಡಿದ್ರೆ ಅದು 10 ಹೆಚ್ಚಾಗುವ ದಿನ ಆಗಿರುತ್ತದೆ. ಹಾಗಾಗಿ ಅಕ್ಷಯ ತೃತೀಯಲ್ಲಿ ನಾವು ಮಾಡುವಂಥ ದಾನ ಧರ್ಮ ತುಂಬ ಮುಖ್ಯ. ಚಿನ್ನ ಸೇರಿಸಿದ್ರೆ ನಮಗೇನು ಸಿಗುತ್ತೆ, ನಮ್ಮ ಕಷ್ಟಕಾಲದಲ್ಲಿ ಜಸ್ಟ್ ಒಂದು ಹೆಲ್ಪ್ ಆಗ್ಬೋದು ಅಷ್ಟೇ. ಆದರೆ ನಾವು ಪುಣ್ಯ ಮಾಡಿ ಅಥವಾ ಪುಣ್ಯ ಸೇರಿಸಿದ್ರೆ ನಾವು ಚೆನ್ನಾಗಿರ್ಬೋದು, ನಮ್ಮ ಹೆಲ್ತು ಚೆನ್ನಾಗಿರ್ಬೋದು, ನಮ್ಮ ಇನ್ನೊಂದು ಜನ್ರೇಷನ್ನು ಚೆನ್ನಾಗಿರುತ್ತೆ, ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಪ್ರತಿಯೊಬ್ಬರಿಗೂ ಒಳ್ಳೆಯದಾಗುತ್ತೆ. ನೀವು ಕೇಳಿರ್ತೀರಾ, ನಾವು ಮಾಡುವ ಒಳ್ಳೆಯದು ಕೆಟ್ಟದ್ದು ನಮ್ಮ ಮಕ್ಕಳಿಗೆ. ನಮ್ಮ ಅಕ್ಷಯ ತೃತೀಯ ಅಂತ ಅಂದರೆ ಏನು ಅಂತ ಫಸ್ಟ್ ತಿಳ್ಕೊಳ್ಳೋಣ. ನಾವು ಅಕ್ಷಯ ತೃತೀಯ ಅಂದರೆ ಅಕ್ಷಯ ಅಂತ ಅನ್ನೋದು ಅಕ್ಷಯ ಪಾತ್ರಕ್ಕೂ ಆಗುತ್ತೆ. ನಿಮಗೆ ಗೊತ್ತಿರಂಗೆ ಈ ಅಕ್ಷಯ ಪಾತ್ರೆ ಶಿವನು ಅನ್ನಪೂರ್ಣೇಶ್ವರಿ ಹತ್ರ ತಗೊಂಡೋಗಿ ಆ ಅನ್ನವನ್ನು ಪಡೆದಾಗ ಅದು ಯಾವತ್ತೂ ಕಡಿಮೆ ಆಗದಿರಂತ ಅಕ್ಷಯ ಪಾತ್ರೆ ಆಗಿರುತ್ತೆ. ಇದು ಒಂದು ವಿಷಯ. ಅಕ್ಷಯ ತೃತೀಯ ಇನ್ನೊಂದು ಮಹಿಮೆ ಬಗ್ಗೆ ತಿಳ್ಕೊಳ್ಳೋಣ. ಅಕ್ಷಯ ತೃತೀಯ ಅಂತ ಅಂದರೆ ಮಹಾಭಾರತದಲ್ಲಿ ಪಾಂಡವರು ಅವರ ಆಸ್ತಿ ಮತ್ತು ಐಶ್ವರ್ಯ ಮತ್ತು ಅವರು ರಾಜ್ವರನೇ ಕಳ್ಕೊಂಡು ಅವರು ವನವಾಸಕ್ಕೆ ಹೋದಾಗ ಆವಾಗ ಊಟಕ್ಕೆ ತುಂಬ ಕಷ್ಟಪಟ್ಟರು. ಮತ್ತು ಅವ್ರ ಹತ್ರ ಊಟಕ್ಕೆ ಆ ಥರ ಎಷ್ಟೋ ಜನರು ಆ ಕಾಡಲ್ಲಿ ಕಷ್ಟಪಡೋರು ಇವ್ರ ಹತ್ರ ಹೆಲ್ಪ್ ಕೇಳ್ಕೊಂಡು ಬಂದಾಗ ಅವರು ಇಲ್ಲ ಅಂತ ಅಂದೇ ಪರಿಸ್ಥಿತಿಯಲ್ಲಿ ಇರೋವಾಗ ಏನು ಮಾಡಬೇಕು ಅಂತ ಅಂದ್ಕೊಂಡಿರೋವಾಗ ಮತ್ತೆ ಊಟಕ್ಕೆ ಕಷ್ಟಪಡೋ ಪಾಂಡವರಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ದ್ರೌಪದಿ ಸೂರ್ಯ ಭಗವಾನ್ ಹತ್ರ ವರ ಪಡೆದು ಅವ್ರ ಹತ್ರ ಅಕ್ಷಯ ಪಾತ್ರೆನ ತಗೊಂಡ್ರು. ಆ ಅಕ್ಷಯ ಪಾತ್ರೆಯಲ್ಲಿ ಅನ್ನದಾನ ಮಾಡಿದ್ರೆ ಹೊರತು ಚಿನ್ನದಾನ ಮಾಡಿಲ್ಲ. ಸೊ ಹಾಗಾಗಿ ಚಿನ್ನ ತಗೋಬೇಕು ಮತ್ತು ಬೆಳ್ಳಿ ತಗೋಬೇಕು ಅನ್ನೋದನ್ನು ನಾವು ಅವಾಯ್ಡ್ ಮಾಡೋಣ. ಯಾಕೆ ಅಂತಂದರೆ ಚಿನ್ನ ಬೆಳ್ಳಿ ಎಲ್ಲ ಜಸ್ಟ್ ಒಂದು ಮೆಟಲ್ ಅಷ್ಟೇ. ಸೊ ಹಾಗಾಗಿ ತಗೋಬೇಕು ಅದನ್ನೆಷ್ಟು ಮಾತ್ರ. ಆದರೆ ನಮ್ಮ ಪುಣ್ಯ ಮಾಡೋದು, ನಾವು ಪುಣ್ಯ ಸೇರಿಸ್ಕೊಳ್ಳೋದು ಅದು ನಮ್ಮ ಲೈಫ್ ಲಾಂಗ್ ಆಗುತ್ತೆ ಮತ್ತು ನಮ್ಮ ಮಕ್ಕಳಿಗೂ ಅದು ಪುಣ್ಯ ಬರುತ್ತೆ. ಸೊ ಹಾಗಾಗಿ ನಾವು ಚಿನ್ನ ಸ್ವಲ್ಪ ತಗೊಂಡ್ರೂ ಇನ್ನೂ ಸ್ವಲ್ಪ ಪುಣ್ಯನೂ ತಗೊಳ್ಳೋಣ. ನಿಮ್ಮ ಕೈಯಲ್ಲಿ ಆದಷ್ಟು ಅದನ್ನು ಅನ್ನದಾನ ಮಾಡೋಣ. ದಾನದಲ್ಲೇ ತುಂಬ ಶ್ರೇಷ್ಠವಾದ್ದು, ತುಂಬ ದೊಡ್ಡ ದಾನ ಅಂತ ಅಂದರೆ ಅದು ಅನ್ನದಾನ. ಸೊ ಹಾಗಾಗಿ ನಮ್ಮ ಕೈಯಲ್ಲಾದಂಥ ದಾನವನ್ನು ನಾವು ಮಾಡೋಣ. ಇನ್ನೊಂದು ಸ್ಪೆಷಲ್ ಏನು ಅಂತ ಅಂದರೆ ಅಕ್ಷಯ ತೃತೀಯ ದಿನದಂದು ಲಕ್ಷ್ಮೀದೇವಿಯ ಅನುಗ್ರಹ ಪಡೆಯೋದು ತುಂಬ ಇಂಪಾರ್ಟೆಂಟ್. ಆ ದಿನದಲ್ಲಿ ಲಕ್ಷ್ಮೀದೇವಿಗೆ ತುಂಬ ಸ್ಪೆಷಲ್ ಇದೆ. ಹಾಗಾಗಿ ಆ ದೇವಿಗೆ ಪೂಜೆ ಮಾಡಿ ಆ ಆಶೀರ್ವಾದ ತಗೊಂಡ್ರೂ ನಮಗಿನ್ನ ಒಳ್ಳೆಯದು ಆಗುತ್ತೆ ಮತ್ತು ನಮ್ಮಲ್ಲಿರುವಂಥ ಐಶ್ವರ್ಯನ ಉಳಿಸ್ಕೊಳ್ಳೋಕ್ಕೂ ಹೆಲ್ಪ್ ಆಗುತ್ತೆ ಈ ಪೂಜೆ ಮಾಡೋದು. ಇನ್ನೊಂದು ಏನು ಅಂತ ಅಂದರೆ ಅಕ್ಷಯ ಅಂತ ಅಂದರೆ ಏನು ಅಂತ ನಾವು ತಿಳ್ಕೊಳ್ಳೋಣ. ಸಂಸ್ಕೃತದಲ್ಲಿ ಅಕ್ಷಯ ಅಂತ ಅಂದರೆ ಅದು ಯಾವತ್ತೂ ಕಮ್ಮಿ ಆಗದೇ ಇರೋದು ಅಂತ. ಯಾವತ್ತೂ ಕಮ್ಮಿ ಆಗದೇ ಇರೋದು ಅಂತ ಅಂದ್ಕೊಳ್ಳೋದು ಬಂದು ಅದು ಚಿನ್ನಕ್ಕೆ ಮಾತ್ರ ತಗೋಬಾರದು. ನಾವು ಬೇರೆ ಎಲ್ಲದಕ್ಕೂ ತಗೊಳ್ಳೋಣ ನಮ್ಮ ಕೈಯಲ್ಲಾದಷ್ಟು ದಾನ ಧರ್ಮದಲ್ಲೂ ಮತ್ತು ನಾವು ನಮಗಿನ ಕಡಿಮೆ ರೇಂಜಲ್ಲಿ ಇರೋರಿಗೆ ಹೆಲ್ಪ್ ಮಾಡೋದ್ರಲ್ಲೂ ಮತ್ತು ಓದೋಕ್ಕಾಗದಿರಂಥವ್ರಿಗೆ ಹೆಲ್ಪ್ ಮಾಡೋದ್ರಲ್ಲೂ ಈ ಥರ ನಾವು ತಗೋಬೋದು. ಇನ್ನೂ ಒಂದು ವಿಷಯನ ನೀವು ಎಲ್ಲನೂ ಯೋಚನೆ ಮಾಡಬೇಕಾಗಿರೋದು ಏನು ಅಂತ ಅಂದರೆ ಅಕ್ಷಯ ತೃತೀಯ ದಿನದಲ್ಲಿ ಜ್ಯುವೆಲರ್ ಶಾಪ್ಗೆ ಹೋಗ್ತೀವಿ, ಜ್ಯುವೆಲರ್ಸ್ನ ಪರ್ಚೇಸ್ ಮಾಡ್ತೀವಿ. ಆ ಗೋಲ್ಡ್ ಶಾಪಲ್ಲಿ ನಾವು ಮಾತ್ರ ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂತ ಹೋಗಿರ್ತೀವಿ. ಆ ಗೋಲ್ಡ್ ಶಾಪ್ ಅವನು ಅದನ್ನು ಸೇಲ್ ಮಾಡಬೇಕು ಅಂತ ಯಾಕೆ ನೋಡ್ತಾನೆ ಅದನ್ನು ಯೋಚನೆ ಮಾಡಿಕೊಳ್ಳಿ. ಯಾಕೆಂದರೆ ಅವನು ಅವತ್ತಿನ ದಿನ ನಾವು ಏನು ಸೇಲ್ ಮಾಡಲ್ಲ ಅಕ್ಷಯ ತೃತೀಯದಂದು ಎಲ್ಲ ಚಿನ್ನನೂ ನಮ್ಮಲ್ಲೇ ಇರಲಿ ಅಂತ ಬಯಸ್ಬೋದಲ್ಲ ಅವನು. ಸೊ ಹಾಗಾಗಿ ಯೋಚನೆ ಮಾಡಿ. ಥ್ಯಾಂಕ್ ಯು.